ನಾನು ಕೂತ್ರೆ ಬೇಕಾದ್ರೆ ನನ್ನ ಪ್ರಾಣ ಹೋಲಿಬೇಕಾರೆ ನಾನು ಹೇಳಲ್ಲ, ಬೇಕಾದ್ರೆ ಅರೆಸ್ಟ್ ಮಾಡ್ತಾರ ಮಾಡಲಿ, ನನ್ನ ಜನಕ್ಕೋಸ್ಕರ ನಾನು ಯಾವುದೇ ರಾಜಿ ಆಗೋ ಕ್ವಶನ್ ಇಲ್ಲ. ಇವತ್ತುವರೆಗೆ ಎರಡು ವರ್ಷ ಕೆಲಸನೇ ಮಾಡಲಿಲ್ಲಪ್ಪ ನಾನು, ಆದರೂ ತಲೆ ಕೆಡಿಸ್ಕೊಂಡಿಲ್ಲ. ಇವತ್ತು ಮಕ್ಕಳು ವಿದ್ಯಾಭ್ಯಾಸದ ಮೇಲೆ ಇವ್ರು ಕಲ್ಲಾಕಕ್ಕೆ ಹೋಗ್ತಾರೆ ಅಂದರೆ ನಾನು ಸುಮ್ಮನೆ ಕುತ್ಕೊಳ್ಳೋಕ್ಕಾಗ್ತಿದ್ದೀನಿ ರೀ? ಯಾವ ಕಾರಣ ಇಲ್ಲ, ಏನೂ ಇಲ್ಲ. ಮತ್ತು ಕಾರಣ ಏನಾದ್ರು ಇದ್ದರೆ ಮೈಸೂರು ಯೂನಿವರ್ಸಿಟಿಯಲ್ಲಿ ಯಾಕೆ ಕಳಿಸ್ಕೊಟ್ರು? ಸೆಕ್ರೆಟ್ರಿ ಯಾಕೆ ಕಳಿಸ್ಕೊಟ್ಟ? ಸೆಕ್ರೆಟ್ರಿ ಬರಿಬೋದಾಯ್ತಲ್ಲ, ಕಾರಣ ಇಟ್ಟು ಕಾಲೇಜ್ ಮಾಡಿ ಬಿಲ್ಡಿಂಗ್ ಇಲ್ಲ ಅಂತ ಬರಿಬೋದಾ? ಅಥವಾ ಯಾವ್ದಾದ್ರು ಬೇಕಾದ್ರೆ ಇದಿಲ್ಲ ಅಂದ್ರೆ ನಾನು ಕೊಡ್ತೀನಿ. ಬೇಕು ಬಡವರು ಇವತ್ತು ಖಾಸಗಿಯರ್ ಹಿಡಿತದಲ್ಲಿದೆ, ಖಾಸಗಿಯರ್ ಗುಲಾಮರಾಗಿದ್ದಾರೆ ಈ ಬಿ ಜೆ ಪಿ ಸರ್ಕಾರ. ಗೋಗರಿತಾರೆ ಮುಖ್ಯಮಂತ್ರಿಗಳು ಅವತ್ತು, ಯಾವತ್ತು ಚಾಣಕ್ಯ ಯೂನಿವರ್ಸಿಟಿನ ವಿಧಾನ ಪರಿಷತ್ತಲ್ಲಿ ಅನುಮತಿ ಕೊಡೋಕ್ಕೆ ಗೋಗರಿತಾರೆ. ನಾವು ಇದ್ರಲ್ಲಿ ರಾಜಕೀಯ ಮಾಡಬಾರ್ದು ಅಂತ ಅವತ್ತು ಕುಮಾರಸ್ವಾಮಿ ನಾವೆಲ್ಲ ಸೇರಿ ಅವತ್ತು ಆಯ್ತಪ್ಪ ಮಾಡ್ತೀನಿ. ಅದೇನಿದೆ ಅನ್ನೋದು ನನಗೆ ಗೊತ್ತಿದೆ. ಚಾಣಕ್ಯ ಯೂನಿವರ್ಸಿಟಿಲಿ ಇಂಥ ಕೀಳ್ಮಟ್ಟದ ರಾಜಕೀಯ ಮಾಡೋದ ನಾಚಿಕೆ ಆಗುತ್ತಿದ್ದು ಒಂದು ಸರ್ಕಾರನ. ಇದು ಬಡವರ ಮಕ್ಕಳನ್ನ ಮೇಲೆ ಕಲ್ಲಾಗ್ತಾ ಇದ್ದೀರಲ್ಲ. ಆ ಇಂಜಿನಿಯರಿಂಗ್ ಕಾಲೇಜ್ಗೆ 6.5 ಕೋಟಿ ಕುಮಾರಣ್ಣ ದುಡ್ಡಿಟ್ಟವ್ರೆ, ಆ ದುಡ್ಡು ಕೊಡೋದ್ರಲ್ಲಿ 3 ವರ್ಷದಿಂದ ರಾಜಕೀಯ. ಈ ಬಿ ಜೆ ಪಿ ನಾವ್ಯಾರು ನಿರ್ಣಾಮ ಮಾಡಬೇಕಲ್ಲ, ಅದಾಗೆ ನಿರ್ಣಾಮ ಆಗೋಗುತ್ತೆ. ಇವೆರಡೂ ರಾಷ್ಟ್ರೀಯ ಪಕ್ಷಗಳು ನಾಟಕ, ಬೀದಿ ನಾಟಕ ನಡೀತಾಯ್ತು. ಇದು ಜನ ನೋಡ್ಕೊಂಡು ಕೂತಿರ್ಬೇಕಾಯ್ತು. ನಾನವತ್ತು ಅಲ್ಲಿ ಕೂರ್ತೀನಿ, ಬೇಕಾದ್ರೆ ನನ್ನ ಅರೆಸ್ಟ್ ಮಾಡಲಿ, ಒಳಕ್ಕೆ ಹಾಕಲಿ, ಅದೇನಾಗುತ್ತೆ ನಾನು ನೋಡ್ತೀನಿ. ಇಂಥ ಕೀಳ್ಮಟ್ಟದ ರಾಜಕೀಯ ಮಾಡೋಕ್ಕೆ ಯಾಕೆ ಹೋಗ್ತೀರಿ? ಆ ಬಡವರು ಮಕ್ಕಳು ಹೆಣ್ಮಕ್ಳು ಓದೋದು ಏನು ನನ್ನ ಮಕ್ಕಳು ಓದ್ತಾವ? ಯಾವ್ದ್ರಲ್ಲಿ ಕಮಿಷನ್ ಬರುತ್ತೆ ಅದಕ್ಕೆ ಅನುಮತಿ. ನನಗೂ ನಾನು ಇಲ್ಲಿವರೆಗೆ ಸುಮ್ಮನೆ ತಡೆದಿದ್ದೆ, ಏನೇನು ಹಗರಣಗಳವೆ ಎಲ್ಲ ಬಾಲ ಒಂದು. ಈ ಕಾಂಗ್ರೆಸ್ನವ್ರು ಸುಮ್ಮನೆ ಕೂತವರಲ್ರಿ, ಹಗರಣಗಳನ್ನ ಎಳೆ ಎಳೆ ಬಿಡಿಸುವಂಥ ಕಾಲ ಬರುತ್ತೆ, ಬಿಡಿಸಿ. ನಾನು ದೇವೇಗೌಡರಿಗೆ ಹೇಳೋದಿಷ್ಟೇ, ನೀವು ಈ ಜಿಲ್ಲೆ 60 ವರ್ಷ ನಿಮ್ಮ ಜನ ನೀವು ಶಾಸಕರಾಗಿ ಪ್ರತಿನಿಧಿಸಿದ್ದೀರಿ, ಲೋಕಸಭಾ ಸದಸ್ಯ ಪ್ರತಿನಿಧಿಸಿದ್ದೀರಿ, ಮಂತ್ರಿಗಳಾಗಿದ್ದೀರಿ, ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿ ಆಗೋರು ಈ ಜಿಲ್ಲೆ ಜನ ನಿಮ್ಮನ್ನಿದ್ದಾರೆ. ಈ ಜಿಲ್ಲೆಗೆ ಅನ್ಯಾಯ ಆದಾಗ ನೀವು ಎದ್ದೇಳ್ಬೇಕಾಗುತ್ತೆ.